ಕೇರಳ ಪಾಲಕ್ಕಾಡು ಚಿತ್ತೂರಿನ ವ್ಯಾಸ ಪರಮಾತ್ಮ ಪೀಠಾಧಿಪತಿ ಸದ್ಗುರು ಶ್ರೀ ವ್ಯಾಸಾನಂದ ಶಿವಯೋಗಿ ಗುರುಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಮಂಗಳೂರು ತಾಲೂಕಿನ ಗುರುಪುರ ಕೈಕಂಬ ಬಡಗ ಉಳಿಪಾಡಿಯ ವ್ಯಾಸ ಗುರುಕುಲ ರುದ್ರಾಕ್ಷ ವ್ಯಾಸ ಮಹಾಯಾಗ ಸಮಿತಿಯ ನೇತೃತ್ವದಲ್ಲಿ ಏಪ್ರಿಲ್ 30 ಮತ್ತು ಮೇ 1 ರಂದು ಮಂಗಳೂರು ತಾಲೂಕಿನ ಗುರುಪುರ ಕೈಕಂಬ ಸಮೀಪದ ಬಡಗ ಉಳಿಪಾಡಿಯಲ್ಲಿ ನಡೆಯಲಿರುವ ರುದ್ರಾಕ್ಷ ವ್ಯಾಸ ಮಹಾಯಾಗದ ಆಮಂತ್ರಣ ಪತ್ರವನ್ನು ಶ್ರೀ ವ್ಯಾಸಾನಂದ ಶಿವಯೋಗಿ ಗುರುಜಿಯವರು ಕೈಕಂಬ ಮಟ್ಟಿ ಬಡಗುಳಿಪಾಡಿ ವ್ಯಾಸ ಗುರುಕುಲದಲ್ಲಿ ಮಂಗಳವಾರ ಬಿಡುಗಡೆಗೊಳಿಸಿದರು. ಏಪ್ರಿಲ್ 30 ರ ಶನಿವಾರ ಬೆಳಗ್ಗೆ ಭಜನೆಯೊಂದಿಗೆ ಯಾಗದ ಪೂರ್ವಭಾವಿ ಧಾರ್ಮಿಕ ಚಟುವಟಿಕೆಗಳು ಪ್ರಾರಂಭವಾಗಲಿದ್ದು ಮೇ 1 ರ ಭಾನುವಾರ ಬೆಳಗ್ಗೆ 4:30 ಕ್ಕೆ ಮೂಡಬಿದ್ರೆ ಜೈನ ಮಠದ ಜಗದ್ಗುರು ಡಾಕ್ಟರ್ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳು ಮಾಣಿಲ ಶ್ರೀಧಾಮ ಶ್ರೀ ಮೋಹನದಾಸ ಸ್ವಾಮೀಜಿ ಶ್ರೀ ಕ್ಷೇತ್ರ ಕಟೀಲಿನ ಶ್ರೀ ಹರಿನಾರಾಯಣ ಅಸರಣ ಮತ್ತು ಪೊಳಲಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಮಾಧವ ಭಟ್ ಪವಿತ್ರಪಾಣಿ ಇವರುಗಳ ಉಪಸ್ಥಿತಿಯಲ್ಲಿ ಯಾಗ ಆರಂಭವಾಗಲಿದೆ. ಮುಂಬೈ ಹೈದರಾಬಾದ್ ಮತ್ತೆ ಎಲ್ಲ ಸ್ಟೇಟ್ಗಳಿಗೆ ಯಾಗ ಆಗಿ ಈ ಯಾಗಂ ಪರ್ಯಾಪ್ತಿ ಮಾಡಿದಕ್ಕೆ ಕಾಶ್ಮೀರದಲ್ಲಿ ಪೂರ್ಣಾಹುತಿ ಮಾಡಿಕೊಂಡು ಈ ವಿಶೇಷ ಯಾಗ ನಡೆಸುತ್ತಾರೆ. ಮತ್ತೆ ಈ ಯಾಗತ್ತಕ್ಕೆ ಈ ಪ್ಲೇಸ್ ಅಲ್ಲ ನಮಗೆ ತಂದು ಈ ತರ ವಿಚಿತ್ರ ಯಾಗ ಮಾಡಕ್ಕೆ ಈ ಮಮತಾ ಕುಂದರ್ ಕೊಟ್ಟಿದ್ದವರಿಗೆ ಪುಣ್ಯಾತ್ಮವು ಮತ್ತೆ ಎಲ್ಲವರಿಗೂ ನಮ್ಮದು ಒಂದು ಸಂತೋಷ ವಾರ್ತೆಯಿಂದ ನಿಮ್ಮೆಲ್ಲ ಸಹಕರಿಸಿಕೊಂಡು ಈ ಪೂಜೆಗೆ ಬರಬೇಕು. ಇದು ವಿಚಿತ್ರ ಎಷ್ಟೋ ಯಾಗಗಳೆಲ್ಲ ಮಾಡಿದರೆ ರುದ್ರಾಕ್ಷ ಯಾಗಂ ಈ ಯಾಗಂ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾನು ಮಾಡ್ತೀನಿ. ಯಾರು ಈ ಯಾಗ ಮಾಡಲ್ಲ. ರುದ್ರಾಕ್ಷ ಮಹಾ ಯಾಗ ನಾನೇ ಇಲ್ಲಿ ಇದು ಮಾಡ್ತೀನಿ. ಅದು ಪೂರ್ತಿ ಜನಗಳಿಗೆ ಸಂತೋಷವಾಗಕ್ಕೆ ಬೇಡಿ ಇದು ಮಾಡಿದರೆ ಈ ಸರ್ವ ಸರಾಜರ ಜೀವಿಗಳು ಸಂತೋಷವಾಗಕ್ಕೆ ಈ ಕೆಲಸ ಮಾಡಿದರೆ ಅದು ತುಂಬಾ ಒಳ್ಳೆಯ ಇದು ಪೂಜಾ. ಇದರಲ್ಲಿ ಸರ್ವ ಜನಗಳು ಮಠಾಧಿಪತಿಗಳು ಸನ್ಯಾಸಿಗಳು ಸ್ವಾಮಿಮಾರು ಮತ್ತೆ ಎಲ್ಲಾ ಸಜ್ಜನಗಳು ಈ ಪ್ರೋಗ್ರಾಮ್ಗೆ ಬಂದು ಈ ಪೂಜೆಯಲ್ಲಿ ಕೂತುಕೊಂಡು ಮಾಡಬೇಕು. ಒಂದು ವಿಶೇಷ ಏನಂದ ಈ ಶಿವ ಇಲ್ ಬೇರೆ ವಿಷ್ಣು ಬೇರೆ ಎಂದು ತುಂಬಾ ಜನಗಳು ಇದ್ದಾರೆ. ಈ ವಿಷ್ಣು ಎಂದದು ಈ ಬೋಡಿ ಈ ಆತ್ಮ ಒಂದು ಶಿವ ಈ ಎರಡೂ ಸೇದಾಲೇ ಒಂದಾದೆ ಶಿವ ಓರ್ ವಿಷ್ಣು ಎರಡಲ್ಲ ಅದು ಒಂದೇ ಅದು ಜನಗಳಿಗೆ ಇದಾಗಬೇಕು ಗೊತ್ತಾಗಬೇಕು. ಅದಕ್ಕೆ ನಾನು ವ್ಯಾಸ ಓರ್ ಈಸಾ ವ್ಯಾಸ ಮಹಾ ರುದ್ರಾಕ್ಷ ವ್ಯಾಸ ಮಹಾ ಯಾಗಂ ಅದೇ ವ್ಯಾಸ ಓರ್ ವಿಷ್ಣು ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸ ರೂಪಾಯ ವಿಷ್ಣುವೇ ವಿಷ್ಣು ಓರ್ ಶಿವ ಎರಡೂ ಪ್ರಾರ್ಥನೆ ಮಾಡಿ ಆವಾಹನ ಮಾಡಿಕೊಂಡು ಈ ಪುಣ್ಯ ಯಾಗ ಇಲ್ಲಿಗೆ ನಡೀತಾರೆ. ಮತ್ತು ಎಲ್ಲ ಸಜ್ಜನಗಳು ಆ ಯಾಗದಲ್ಲಿ ಬಂದು ಇದಾಗಬೇಕು. ಒಂದು ಭಸ್ಮ ನಮ್ಮನ್ನು ಕೊಡ್ತೀನಿ ಇಲ್ಲಿಂದ ಅದು ಯಾರ ಕೈಯಲ್ಲೂ ಆ ಭಸ್ಮ ಮಠಾದಿಗಳಿಗೂ ಸ್ವಾಮಿವಾರಿಗೆ ಯಾರ ಕೈಯಲ್ಲೂ ಅದು ಸಿಕ್ಕಲ್ಲ. ಅದೇ ವಿಶೇಷ ಭಸ್ಮ ಏನಂದ ಅದು ರುದ್ರಾಕ್ಷ ಭಸ್ಮ. ಆ ರುದ್ರಾಕ್ಷ ಭಸ್ಮ ಒಂದು ಪುಣ್ಯ ಭಸ್ಮ ಅದು ನಮ್ಮ ದೇಹದಲ್ಲಿ ಪೂಸ ಮೇಲೆ ಎಷ್ಟೋ ಶಕ್ತಿ ದಿವ್ಯ ಶಕ್ತಿಗಳು ಬರ್ತಾರೆ. ಇಲ್ಲಿಂದ ನಮ್ಮದು 90 ಡೇಸ್ ತುಂಬ ಕಠಿಣ ವ್ರತ ಮಾಡಿಕೊಂಡು ಈ ಯಾಗಂ ಇಲ್ಲಿ ನಡೀತಾರೆ. ಮತ್ತು ಎಲ್ಲ ಸಜ್ಜನಗಳು ಮತ್ತು ನಿಮ್ಮದು ಪ್ರಸ್ಸು ಮೀಡಿಗಳು ಎಲ್ಲ ಬರಬೇಕು. ಇದು ಜನಗಳಿಗೆ ಗೊತ್ತಾಗಬೇಕು. ಅದಕ್ಕೆ ನಾನು ಇದು ಹೇಳ್ತೀನಿ. ಲೋಕ ಸಮಸ್ತ ಸುಗುಣೋ ಭವಂತು. ಹರಿ ಓಂ. ಮಡಿವಂತಿಕೆಯಲ್ಲಿರುವ ಭಕ್ತಾದಿಗಳಿಗೆ ಯಾಗದ ಪೂರ್ಣಾಹುತಿಯಲ್ಲಿ ಸ್ವಯಂ ಆಗಿ ಸಮಿದೆಯನ್ನು ಅರ್ಪಿಸಲು ಅವಕಾಶವಿದೆ. 8 ಅಡಿ ಆಳ ಮತ್ತು ಸುತ್ತಳತೆಯ ಯಜ್ಞಕುಂಡದಲ್ಲಿ ನಡೆಯುವ ಯಾಗದ ಪೂರ್ಣಾಹುತಿ ಸಾಯಂಕಾಲ 6:20 ಕ್ಕೆ ನಡೆಯಲಿದೆ. ಏಪ್ರಿಲ್ 29 ರ ಶುಕ್ರವಾರ ಸಂಜೆ 4 ಗಂಟೆಗೆ ಗಂಜಿಮಠ ಮಹಾಗಣಪತಿ ದೇವಸ್ಥಾನದ ಬಳಿಯಿಂದ ಹಸಿರು ಹೊರಕಾಣಿಕೆ ಮೆರವಣಿಗೆ ನಡೆಯಲಿದೆ. ಶನಿವಾರ ಸಂಜೆ 6:30 ಕ್ಕೆ ನಾಡಿನ ವಿವಿಧ ಮಠಾಧೀಶರುಗಳ ಗೌರವ ಉಪಸ್ಥಿತಿಯಲ್ಲಿ ಪ್ರಮುಖ ಗಣ್ಯರ ಉಪಸ್ಥಿತಿಯಲ್ಲಿ ಧಾರ್ಮಿಕ ಸಭೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಧಾರ್ಮಿಕ ಮುಖಂಡರು ಜನಪ್ರತಿನಿಧಿಗಳು ಗಣ್ಯರು ಸಹಿತ ಅಂದಾಜು 25,000ಕ್ಕೂ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದ್ದು ಸುಮಾರು 10 ಎಕರೆ ವಿಶಾಲ ಪ್ರದೇಶದಲ್ಲಿ ಯಾಗಕ್ಕೆ ಅಗತ್ಯ ಪೂರ್ವ ತಯಾರಿ ಪ್ರಾರಂಭವಾಗಿದೆ ಎಂದು ಯಾಗ ಸಮಿತಿ ಮಾಹಿತಿ ನೀಡಿದೆ. ಹರಿಓಂ. ಆತ್ಮೀಯ ಸಜ್ಜನ ಹಿಂದೂ ಬಾಂಧವರೇ, ಶ್ರೀ ರುದ್ರಾಕ್ಷ ವ್ಯಾಸ ಮಹಾಯಾಗ ಸಮಿತಿ ಬಡಗುಳಪಾಡಿ ಮಟ್ಟಿ ಕೈಕಂಬ ಈ ಮೂಲಕ ಸಜ್ಜನ ಬಂಧುಗಳನ್ನು ವಿನಂತಿ ಏನೆಂದರೆ ದಿನಾಂಕ ಏಪ್ರಿಲ್ 29ರಿಂದ ಮೇ 1ರ ತನಕ ಈ ಬಡಗುಳಿಪಾಡಿ ಗ್ರಾಮದ ಮಟ್ಟಿ ಪರಿಸರದಲ್ಲಿ ಸುಮಾರು 6 ಎಕರೆ ಜಾಗದಲ್ಲಿ ಪರಂಪೂಜ್ಯನೀಯ ವ್ಯಾಸಾನಂದ ಶಿವಯೋಗಿಜಿ ಗುರುಜೀವರ ಮುಂದೋಲತದಲ್ಲಿ ಇಲ್ಲಿ ರುದ್ರಾಕ್ಷ ವ್ಯಾಸ ಮಹಾಯಾಗವೊಂದು ನಡೀತಾ ಉಂಟು. ತಮಗೆಲ್ಲರಿಗೂ ಆತ್ಮೀಯವಾದ ಆಮಂತ್ರಣ. ಈ ಮಟ್ಟಿ ಪರಿಸರಕ್ಕೆ ತಮಗೆ ಬಹುಶಃ ಹೇಗೆ ಬರುವುದು ಎಂಬ ಒಂದು ಇದಿರ್ಬೋದು. ಸುಮ್ಮ ಮಂಗಳೂರಿನಿಂದ ಮಂಗಳೂರಾಗಿ ವಾಮಂಜೂರಾಗಿ ಗುರುಪುರ ಆಗಿ ಕೈಕಮ್ಮ ಜಂಕ್ಷನ್ ಸಿಗ್ತದೆ. ಕೈಕಮ್ಮದಿಂದ ಮಟ್ಟಿ ಕದ್ರಿ ಜೋಗಿ ಮಠದ ಒಂದು ವಿಶೇಷವಾದ ಪರಮ ದೇವಸ್ಥಾನ ಇದೆ, ಅದೇ ಕದ್ರಿ ಕಾಲಭೈರವ ಮಂಜುನಾಥ ದೇವಸ್ಥಾನ ಮಟ್ಟಿ ಅಂತ. ಆ ಮಟ್ಟಿ ದೇವಸ್ಥಾನದಿಂದ 1/2 ಕಿಲೋಮೀಟರ್ ಹತ್ತಿರದಲ್ಲಿ ಸುಮಾರು 6-7 ಎಕರೆ ಜಾಗದಲ್ಲಿ ವಿಶಾಲವಾದ ಜಾಗದಲ್ಲಿ ಈ ಯಾಗ ನಡೀಲಿಕ್ಕೆ ಇದೆ. ಎಲ್ಲ ಒಂದು ಸುಮಾರು ಒಂದು 1,000 ಗಾಡಿ ಹಾಕುವಷ್ಟು ಪಾರ್ಕಿಂಗ್ ವ್ಯವಸ್ಥೆ ಆಗಿದೆ. ಯಾಗದ ಮಂಟಪ ತಯಾರಾಗ್ತಾ ಇದೆ. ಊಟೋಪಚಾರದ ವ್ಯವಸ್ಥೆ ತಯಾರಾಗ್ತಾ ಇದೆ. ಸುಮಾರು ನಮ್ಮ ನಿರೀಕ್ಷೆ ಅಂದರೆ 8-10,000 ಜನ ಸೇರಿಸುವ ಒಂದು ನಿರೀಕ್ಷೆ ಇದೆ.
ಆ ಜನರು ಬರುವ ವ್ಯವಸ್ಥೆನೆಲ್ಲ ಮಾಡ್ತಾ ಇದ್ದೇವೆ ನಮ್ಮಲ್ಲಿ ದಿನ ಕಡಿಮೆ ಇದೆ ಮಾಧ್ಯಮಕ್ಕೆನ ತಮ್ಮಲ್ಲಿ ವಿನಂತಿ ಏನಂದ್ರೆ ದಯವಿಟ್ಟು ಈ ಒಂದು ಮಾಹಿತಿಯನ್ನು ತಮಗೂ ತಮಗೆ ಗೊತ್ತಿದ್ದವರಿಗೂ ತಿಳಿಸಿ ಈ ಯಾಗದಲ್ಲಿ ಪಾಲ್ಗೊಳ್ಳುವಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ ಅದೇ ರೀತಿ ಮಂಗಳೂರಿನಿಂದ ಆ ಈವನ್ ಬಿಸಿ ರೋಡ್ ಸೈಡ್ನಿಂದ ಬರೋದಾದ್ರೆ ಬಿಸಿ ರೋಡ್ ಕಲ್ಪನೆ ಪೊಳಲಿಯಾಗಿ ಕೈಕಂಬ ಈ ಬಚ್ಪೆ ಏರ್ಪೋರ್ಟ್ ಬಚ್ಪೆಯಿಂದ ಬರೋದಾದ್ರೆ ಬಚ್ಪೆ ಪಡುಪೆರಾರ ಪೆರಾರಾಗಿ ಇಲ್ಲಿ ಕೈಕಂಬಾಗಿ ಮಟ್ಟಿಗೆ ಬರೋದು ಈ ಈ ಸೈಡ್ ಮೂಡುಬಿದ್ರಿ ಮೂಡುಬಿದ್ರಿ ಎಡಪದವ ಗಂಜಿಮಠ ಕೈಕಂಬಾಗಿ ಮಟ್ಟಿಗೆ ಬರೋದು ಕೈಕಂಬದಲ್ಲಿ ಅಲ್ಲಿ ಯಾರು ಕೇಳಿದ್ರು ಹೇಳ್ತದೆ ಮಟ್ಟಿ ಪರಿಸರ ಎಲ್ಲಿ ಕೇಳಿದ್ರು ಹೇಳಿ ಯಾರು ಸುಮಾರು ಕೈಕಂಬ ಜಂಕ್ಷನ್ ಇಂದ 4 ಕಿಲೋಮೀಟರ್ ಕೆಳಗೆ ಇಳಿಬೇಕು ಸ್ವಲ್ಪ ರೋಡ್ ಇದೆ ಇದ್ರೂ ಕೂಡ ನಾಲಿನ ವ್ಯವಸ್ಥೆಯಲ್ಲಿ ಅದು ಸರಿಯಾಗ್ತಾ ಉಂಟು ದಯವಿಟ್ಟು ಈ ಪರಿಸರಕ್ಕೆ ಬನ್ನಿ ಈ ಪುಣ್ಯ ಮಹಾಯಾಗ ಬಹುಶಃ ಕರ್ನಾಟಕದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಆಗ್ತಾ ಉಂಟು ಕೇರಳ ಸುಮಾರು 200 ಗುರುವರಿಯರು ಈ ರುದ್ರಾಕ್ಷ ಯಾಗದಲ್ಲಿ ಪಾಲ್ಗೊಳ್ಳುತ್ತಾ ಇದ್ದಾರೆ ಪಟಾಧೀಶರು ಸ್ವಾಮೀಜಿಗಳು ರಾಜಕೀಯದವರು ಹಿಂದೂ ಧಾರ್ಮಿಕ ದುರಿಣರು ಈ ಒಂದು ಯಾಗದಲ್ಲಿ ಪಾಲ್ಗೊಳ್ಳಲಿದ್ದಾರೆ ತಮಗೆಲ್ಲರಿಗೂ ಈ ರುದ್ರಾಕ್ಷ ವ್ಯಾಸ ಮಹಾಯಾಗ ಸಮಿತಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ ದಯವಿಟ್ಟು 29 ರಿಂದ 31 ಈ ಮೂರು ದಿವಸದಲ್ಲಿ ನಡೆಯುವ ಎಲ್ಲ ಧಾರ್ಮಿಕ ಯಾಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಯಾಗ ಸಮಿತಿಯ ಪರವಾಗಿ ವಿನಂತಿಸ್ತಾ ಇದ್ದೇನೆ ಯಾಗ ನಡೆಯುವ ಜಾಗದಲ್ಲಿ ಮಾಲೀಕರು ಯಾಗ ಸಮಿತಿಯ ಪ್ರಧಾನ ಸಂಚಾಲಕರಾದ ಶ್ರೀಮತಿ ಮಮತಾ ಎಸ್ ಕುಂದರ್ ಸಮಿತಿಯ ಅಧ್ಯಕ್ಷ ಶರಣರಾಜ್ ಕಿರಣ್ ಪಕ್ಕಳ ಪರ್ಮಂಕಿ ಗುತ್ತು ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಕಾರ್ಯದರ್ಶಿ ಹರೀಶ್ ಮಟ್ಟಿ ದಯಾನಂದ ಪೂಜಾರಿ ಡಾಕ್ಟರ್ ಎಲ್ ಕೆ ಸುವರ್ಣ ಕಮಲಾಕ್ಷ ಧನುಪೂಜೆ ಮೊದಲಾದವರು ಉಪಸ್ಥಿತರಿದ್ದರು ಮೇ 1 ತಾರೀಕಿಗೆ ಆದಿತ್ಯವಾರದಂದು ಇಲ್ಲಿ ಸಾರ್ವಜನಿಕರು ಬಂಧು ಮಿತ್ರರು ಹಿಂದೂ ಬಾಂಧವರು ಎಲ್ಲರೂ ಸೇರಿ ಮಾಡುವಂತ ಯಾಗ ಇದು ತಮಗೆಲ್ಲರಿಗೂ ಆತ್ಮೀಯ ಆಮಂತ್ರಣ ಇದು ಬರ್ಪಿನ ಏಪ್ರಿಲ್ 29 ತಾರೀಕು ಹಿಡಿದಪತಿನ ಮೇ 1 ತಾರೀಕು ಮುಟ್ಟ ಈ ಮಟ್ಟಿದ ಪರಿಸರಡು ರುದ್ರಾಕ್ಷ ವ್ಯಾಸ ಮಹಾಯಾಗ ಮುಲ್ಪ ನಡಪರೆಂಡು ಒಂದು ಯಾಗದ ಕಾರಣ ಪನ್ನಗ ಲೋಕ ಕಲ್ಯಾಣಗೂ ಸಮಾಜಗೋಸ್ಕರದು ಹಿಂದೂ ಬಾಂಧವರಿಗೋಸ್ಕರದು ಆಪಿನ ಮಾಮಲ್ಲ ಯಾಗ ಒಂದು ಈ ಯಾಗಗೂ ಪೂರಕಲ್ಲ ಸರ್ವೇರ್ಲ ಬತದು ಸಹಕರಿಸಬೇಕೆಂದು ನಿಕಳ್ಳ ಯಾನ್ ಮಾಧ್ಯಮದ ಮುಖಾಂತರ ಕೇನೊಂದಿಲ್ಲ.